ಇದು ಸೆಕೆಂಡ್ ಹೇಳಿದ್ದು ಲೈಟ್ ಹಿಪ್ನೋಸಿಸ್, ಲೈಟ್ ಹಿಪ್ನೋಸಿಸ್. ಥರ್ಡ್ ಸ್ಟೇಟ್ ಮೀಡಿಯಂ ಹಿಪ್ನೋಸಿಸ್. ಈ ಮೀಡಿಯಂ ಹಿಪ್ನೋಸಿಸ್ ಅಲ್ಲಿ ಬಾಡಿ ಮತ್ತೆ ಮೈಂಡ್ ಡೀಪ್ ರಿಲ್ಯಾಕ್ಸೇಷನ್ ಆಗ್ತಿರೋದು ನಿಮಗೆ ಗೊತ್ತಾಗುತ್ತೆ. ಯು ಎಂಜಾಯ್ ದಿ ಬಾಡಿ ಮೈಂಡ್ ರಿಲ್ಯಾಕ್ಸೇಷನ್. ಹಿಪ್ನಾಟಿಕ್ ಸ್ಟೇಟ್ ಇಂದ ಹೊರಗಡೆ ತಂದ ಮೇಲೆ ಏನಾಯ್ತು ಅಂತ ಕೇಳಿದ್ರೆ, ಗುರುಗಳೇ ಒಂಥರ ಡೀಪ್ ರಿಲ್ಯಾಕ್ಸೇಷನ್ ಸಿಕ್ಕಿದಂಗೆ ಆಗಿದೆ, ಒಂಥರ ಏನ್ ಹೇಳೋದು ಅದಕ್ಕೆ, ಒಂದು ಅದ್ಭುತವಾದ ಒಂದು ಏನು ಅನುಭವ ಆಗಿದೆ, ತುಂಬಾ ರಿಲ್ಯಾಕ್ಸ್ಡ್ ಆಗಿದೆ ಬಾಡಿ ಮೈಂಡು, ಹಾಗೆ ಅಂತ ಅವ್ರು ಹೇಳ್ತಾರೆ. ಇದು ಹೊರಗೆ ಬಂದ ಮೇಲೆ ಹೇಳೋದು, ಉತ್ತರ ಕೊಡೋದು, ಆದ್ರೆ ಅವ್ರು ಅನುಭವಿಸ್ತಾರೆ ನೋಡಿ. ಈಗ ನಿಮಗೆ ಒಂದು ಚಾಕ್ಲೇಟ್ ಪೀಸ್ ಅನ್ನು ಬಾಯ್ಗೆ ಹಾಕ್ಬಿಟ್ಟು ಹೇಗಿದೆ ಅಂದ್ರೆ ಖಾರವಾಗಿದೆ ಅಂತೀರಾ, ಇಲ್ಲ ಸಿಹಿಯಾಗಿದೆ ಅಂತೀರಾ. ಆ ಕೊಕ್ಕೋ ಆ ಸ್ಮೆಲ್ಲು ನಿಮಗೆ ಗೊತ್ತಾಗತ್ತೆ. ನಿಮಗೆ ನಾನು ಕಮೆಂಟ್ ಕೊಡ್ತೀನಿ, ನಿಮ್ಮ ಬಾಯಲ್ಲಿ ಸ್ವೀಟ್ ಹಾಕಿದ್ದೀನಿ, ನಾಲಿಗೆನಲ್ಲಿ ನೀರು ಊರ್ತಾ ಇದೆ, ಹಾಗೆಯೇ ಅದನ್ನು ನುಂಗುತ್ತೀರಾ, ತೊಟ್ಟು ತೊಟ್ಟೆ ಒಳಗೆ ಹೋಗ್ತಾ ಇದೆ, ಏನು ರಮ್ಯವಾಗಿದೆ, ಏನು ರುಚಿಯಾಗಿದೆ, ಏನು ಸುಖವಾಗಿದೆ, ಆಹಾ ಹಾಗೆ ಅಂತೀನಿ. ನಾಲಿಗೆಯಿಂದ ನೀರು ತೊಟ್ಟಿಗತ್ತೆ ಕೆಳಗಡೆ, ನುಂಗುತ್ತಿರೋ ಬಿಡ್ತಿರೋ, ನಾಲಿಗೆಯಿಂದ ತೊಟ್ಟಿಗತ್ತೆ. ಸೊ ಆ ಡೀಪ್ ರಿಲ್ಯಾಕ್ಸೇಷನ್ ಸಿಕ್ಕಿದಾಗ ನಿಮಗೆ ಹೇಳುವ ಅನುಭವಗಳೆಲ್ಲ ಗೊತ್ತಾಗತ್ತೆ. ಕೆನಾಟ್ ಮೂವ್. ನೀವು ಹೇಗಾಗಿದ್ದೀನಿ ಅಂತಂದ್ರೆ, ನಿಮ್ಮ ದೇಹ ಮನಸ್ಸು ಎರಡನ್ನೂ ಹಿಪ್ನೋಥೆರಪಿಸ್ಟ್ಗೆ ಕೊಟ್ಟು ಬಿಟ್ಟಿರ್ತೀರ. ನೀವು ಕೂತಿದ್ದೀರಾ ಚೇರ್ ಅಲ್ಲಿ, 40 kg 50 kg 60 kg ವೈಟ್, ಆದ್ರೆ ನಾನು ಏನೇ ಮಾಡ್ತೀನಿ ಹಂಗೆಲ್ಲ ಆಡತ್ತೆ ನಿಮ್ಮ ಮೈ. ಆಡು ಆಡ್ತೀರ, ಎದ್ದು ನಿಂತ್ಕೋ ನಿಂತ್ಕೋತೀರ, ಕುಣಿ ಕುಣಿತೀರ. ಆದ್ರೆ ಇಲ್ಲಿ ಈ ಸ್ಟೇಟ್ ಆಫ್ ಇದರಲ್ಲಿ ಕಮ್ಯಾಂಡ್ ನಾನು ಕೊಟ್ಟನು ಬಿಟ್ಟು ಒಳ್ಳೆ ಕಲ್ಲು ಗುಂಡು ಇಟ್ಟಂಗೆ ಇರುತ್ತೆ. ನಿಮ್ಮ ದೇಹ ಕಲ್ಲು ಗುಂಡು ಚೇರಲ್ಲಿ ಕೂತಂಗೆ ಇರುತ್ತೆ, ಗೊತ್ತಾಗತ್ತೆ ನಿಮಗೆ. ನಿಮ್ಮ ನೀವು ಮರ್ತು ಬಿಡ್ತೀರಾ. ಯಾವಾಗ ಕಾನ್ಶಿಯಸ್ ಅನ್ನ ಬಿಟ್ಬಿಡ್ತೀವಿ, ಸಬ್ ಕಾನ್ಶಿಯಸ್ ಹೋಗ್ತೀವಿ, ಚಲನಗಳೆಲ್ಲ ಗೊತ್ತಾಗತ್ತೆ, ನಿಮ್ಮ ಒಳಗಡೆ ನಡೆಯುವ ಚಲನಗಳು. ಸಬ್ ಕಾನ್ಶಿಯಸ್ ನಿಧಾನವಾಗಿ ಜಾರ್ತಾ ಇದ್ದೀರಿ ಅಂತ ಅರ್ಥ. ಅದಕ್ಕೆ ಮೀಡಿಯಂ ಸ್ಟೇಟ್ ಆಫ್ ಹಿಪ್ನೋಟಿಕ್ ಸ್ಟೇಟ್ ಅಂತಳು. ಸೊ ನಿಧಾನವಾಗಿ ನೀವು ಸಬ್ ಕಾನ್ಶಿಯಸ್ ಜಾರಿದ್ದೀರಿ ಅಂತ ಅನ್ನೋದಕ್ಕೆ ಸೂಚನೆ ಇದು. ಮತ್ತೆ ಇಲ್ಲಿ ನಾನು ಏನಾದರೂ ನಿಮ್ಮನ್ನ ಪ್ರಶ್ನೆ ಕೇಳಿದ್ರೆ ಯು ವಿಲ್ ಬಿ ಏಬಲ್ ಟು ಗಿವ್ ರಿಪ್ಲೈ. ನಾನು ನಿಮ್ಮನ್ನ ಪ್ರಶ್ನೆ ಕೇಳ್ತೀನಿ, ನಿಮ್ಮ ಹೆಸರೇನು? ಕೋಕಿಲಾವಾಣಿ. ನಿನ್ನ ಹೆಸರೇನು? ನರಸಿಂಹ. ನಿನ್ನ ಬಣ್ಣ ಏನು? ಗೋಧಿ ಬಣ್ಣ. ಏನ್ ಮಿರರ್ ಇಟ್ಟು ನೋಡ್ಕೋತಾರ? ಇಲ್ಲ. ನಿನ್ನ ಕಣ್ಣುಗಳಿರೋದು ನಿಮಗೆ ಗೊತ್ತಾಗ್ತಿದೆಯೇ? ಗೊತ್ತಾಗ್ತಿದೆ. ಕೈಗಳನ್ನು ನೀನು ತೆಗೆಯಲು ಸಾಧ್ಯವೇ? ಸಾಧ್ಯವಿಲ್ಲ. ನೀವು ಹೇಳ್ತೀರಾ, ನಾನು ತಮಾಷೆಗೇನು ಹೇಳ್ತೀನಿ, ಆ ಟೈಮಲ್ಲಿ ನಿಮ್ಮ ಅನುಭವ ನಾನು ಏನು ಕಮಾಂಡ್ ಕೊಡ್ತೀನಿ ಮಾತಾಡ್ತೀನಿ ಅದಕ್ಕೆ ನೀವು ಸ್ಪಂದಿಸ್ತೀರಾ, ಮತ್ತೆ ನೀವು ಮಾತಾಡ್ತೀರಾ, ಪ್ರಶ್ನೆ ಕೇಳಿದ್ರೆ ಉತ್ತರ ಕೊಡ್ತೀರಾ. ಸೊ ಇದು ಮೂರನೇ ಸ್ಟೇಟು.